ಮಾರ್ಕೆಟ್ ಅಲ್ಲೇ ಇಲ್ಲದೆ ಇರುವಂತ ಪ್ರೈಸ್ ನಾವು ಕೊಡ್ತಾ ಇದ್ದೀವಿ. ಓ ಮೈ ಗಾಡ್ ಗೈಸ್, ಸೊ ಲಾಸ್ಟ್ ವೀಕ್ ಅಲ್ಲಿ ಗೂಗಲ್ ಫಿಕ್ಸಲ್ ಹಂಡ್ರೆಡ್ಸ್ ಆಫ್ ಪೀಸಸ್ ಬಂದಿದ್ದು, ಆದ್ರೆ ಎಲ್ಲಾನು ಸೋಲ್ಡ್ ಔಟ್. MGR ನ ಆಪ್ ಅಲ್ಲಿ ಪ್ರತಿಯೊಬ್ರು ಆರ್ಡರ್ ಮಾಡ್ತಾ ಇದ್ದಾರೆ. ಬ್ಯಾಂಗ್ಳೂರ್, ತುಮಕೂರು, ಚಿತ್ರದುರ್ಗ, ರಾಯಚೂರು, ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕದಿಂದ ಆರ್ಡರ್ ಮಾಡ್ತಾ ಇದ್ದಾರೆ. ಥ್ಯಾಂಕ್ ಯು ಫಾರ್ ಯುವರ್ ಸಪೋರ್ಟ್ ಅಂತ ಹೇಳ್ತಾನೆ. ಅಗೇನ್ ಗೂಗಲ್ ಫಿಕ್ಸಲ್ ನೀವು ನೋಡ್ತಾ ಇದ್ದೀರಾ, ಅಗೇನ್ ಬ್ಯಾಕ್ ಇನ್ ಸ್ಟಾಕ್. 60+ ಡಿವೈಸಸ್ ಸ್ಟಾಕ್ ಅಲ್ಲಿ ಬಂದಿರೋದು. ಗೂಗಲ್ ಫಿಕ್ಸಲ್ ಒನ್ ಆಫ್ ದ ಬೆಸ್ಟ್ ಫೋನ್. ಐಫೋನ್ಗೆ ನೀವು ಕಂಪೇರ್ ಮಾಡಿದ್ರೆ ಐಫೋನ್ಗೆ ಟಕ್ಕರ್ ಕೊಡುವಂತ ಇದರ ಒಂದು ಕ್ಯಾಮ್ರಾ, ಹಾಗೇನೆ ಇದರ ಒಂದು OLED ಸ್ಕ್ರೀನ್ ಇದೆಲ್ಲ, ರೆಸೊಲ್ಯೂಷನ್ ವೈಸ್ ಅಂತೂ ಹೆವಿ ಕ್ಲಿಯರಿಟಿ ಬರುತ್ತೆ. ಆನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಅಲ್ಲಿ 5G ಡಿವೈಸ್, 6GB ರ್ಯಾಮ್, 128 ನ ಸ್ಟೋರೇಜ್, ಬ್ಯಾಕ್ ಅಲ್ಲಿ ಡಿವಲ್ ಕ್ಯಾಮ್ರಾ, ಸೇಫ್ ಅಂಡ್ ಸೆಕ್ಯೂರೆಸ್ಟ್ ಫೋನ್ ಇದಾಗಿರುತ್ತೆ, ಲೈಕ್ ಐಫೋನ್ ತರಾನೇ. ಹಾಗಾಗಿನೇ ಸುಮಾರಷ್ಟು ಸ್ಟಾಕ್ಸ್ ಔಟ್ ಆಫ್ ಸ್ಟಾಕ್ ಆಗ್ತಾ ಇರೋದು. ಮಾರ್ಕೆಟ್ ಅಲ್ಲೇ ಇಲ್ಲದೆ ಇರುವಂತ ಪ್ರೈಸ್ ನಾವು ಕೊಡ್ತಾ ಇದ್ದೀವಿ. 5G ಡಿವೈಸ್ ಜಸ್ಟ್ ಫಾರ್ 13,500 rupees ಅಲ್ಲಿ ಸಿಗ್ತಾ ಇರುವಂಥದ್ದು. ಕ್ವಾಂಟಿಟಿ ಒಳಗಡೆ, ಹೆವಿ ಕ್ವಾಂಟಿಟಿ ಒಳಗಡೆ ನಮ್ಮ ಹತ್ರ ಸ್ಟಾಕ್ಸ್ ಬರ್ತಾ ಇರುತ್ತೆ. ಪ್ರತಿಯೊಂದು ಫೋನ್ಸ್ ಮೇಲ್ಗಡೆ ನಿಮಗೆ ಬಿಲ್, ವಾರಂಟಿ ವಿತ್ ಅಡಾಪ್ಟರ್ ಅಂಡ್ ಕೇಬಲ್ ಫ್ರೀ ಆಫ್ ಕಾಸ್ಟ್. MGR ನ ಆಪ್ ಅಲ್ಲಿ ಆರ್ಡರ್ ಮಾಡಿದವ್ರಿಗೆ 2 ಗಿಫ್ಟ್ ಕೂಡ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕೊಡ್ತಾ ಇದ್ದೀವಿ. ಏನು ತಡ ಮಾಡ್ತಾ ಇದ್ದೀರಾ? ಲಿಮಿಟೆಡ್ ಕ್ವಾಂಟಿಟೀಸ್ ಅಲ್ಲಿ ಸ್ಟಾಕ್ಸ್ ಇರೋದು. ಇವಾಗಲೂ ಹೋಗಿ MGR ನ ಆಪ್ ಅಲ್ಲಿ ಆರ್ಡರ್ ಪ್ಲೇಸ್ ಮಾಡಿ, ಹಾಗೆ ಈ ಒಂದು ಕೂಪನ್ ಕೋಡ್ ನ ಯೂಸ್ ಮಾಡ್ಕೊಳ್ಳಿ, ಇನ್ನು ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬಾಯ್.